ನಮಸ್ಕಾರ, ಟೈಮ್ಸ್ ಆಫ್ ಉತ್ತರ ಕರ್ನಾಟಕಕ್ಕೆ ಸ್ವಾಗತ. ನಾನು ಸಂಗೀತಾ. ಮೊದಲಿಗೆ ಹೆಡ್ಲೈನ್ಸ್. ಬಾಗಲಕೋಟೆಯಲ್ಲಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ, ಅಮಾಯಕ ಮಹಿಳೆಯರಿಗೆ ಪ್ರೇಯರ್ ಹೆಸರಲ್ಲಿ ಮತಾಂತರಕ್ಕೆ ಒತ್ತಾಯ, ತುಕಾರಾಮ್ ರಾಠೋಡ್ ಎಂಬಾತನಿಗೆ ಯುವಕರಿಂದ ಥಳಿತ. ತಾಕತ್ತಿದ್ರೆ ಚುನಾವಣೆ ಎದುರಿಸಿ, 17 ಶಾಸಕರು ರಾಜೀನಾಮೆ ಕೊಡಲು ನೀವೇ ಕಾರಣ, ಸಿದ್ದರಾಮಯ್ಯ ವಿರುದ್ಧ ಸಿಎಂ ಬಿಎಸ್ವೈ ವಾಗ್ದಾಳಿ. ಬರ್ಬರವಾಗಿ ಕೊಚ್ಚಿ ವ್ಯಕ್ತಿ ಓರ್ವನ ಕೊಲೆ, ಕೊಲೆಯಾದ ವ್ಯಕ್ತಿ ಬಸವರಾಜ್ ಗುರ್ಲಿಂಗಪ್ಪ ನಡದಿ, ಸಿಂದಗಿ ತಾಲೂಕಿನ ಆಲಮೇಲದಲ್ಲಿ ಘಟನೆ. ಇದೀಗ ವಾರ್ತೆಗಳ ವಿವರ. ಕಲಬುರಗಿ ಜಿಲ್ಲೆಯ ಸಮಸ್ತ ಗೋದಳಿ ಸಮಾಜ ಸರ್ಕಾರ ಸೌಲಭ್ಯದಿಂದ ವಂಚಿತವಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಸಂಜಯ್ ಮಾರುತಿ ಕದಂ ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾಭವನದಲ್ಲಿ ಹಮ್ಮಿಕೊಂಡಿರುವ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸತತವಾಗಿ ಗೋಂದಾಳಿ ಸಮಾಜಕ್ಕೆ ಅನ್ಯಾಯವಾಗುತ್ತಾ ಬಂದಿದೆ. ಸರ್ಕಾರ ನಮ್ಮ ಬೇಡಿಕೆಗಳನ್ನು ಆಲಿಸಬೇಕು ಮತ್ತು ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಮಣ್ಣೂರು ಗ್ರಾಮದಲ್ಲಿರುವ ಶ್ರೀ ಯಲ್ಲಮ್ಮ ದೇವಸ್ಥಾನ ಗೋಂದಾಳಿ ಸಮಾಜಕ್ಕೆ ಸೇರಿದ್ದು, ವಿನಾಕಾರಣ ವಿವಾದವನ್ನು ಸೃಷ್ಟಿಸುವುದು ಸರಿಯಲ್ಲ. ಗೋಂದಾಳಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಗೋಂದಾಳಿ ಸಮಾಜ ಸುಧಾರಣೆ ಸಂಘಕ್ಕೆ ಕಲಬುರಗಿ ನಗರದಲ್ಲಿ 5 ಎಕರೆ ಜಮೀನು ಮಂಜೂರು ಮಾಡಬೇಕು ಎಂದು ಸುದ್ದಿಗೋಷ್ಠಿಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಗೋಂದಾಳಿ ಸಮಾಜದ ಗಣ್ಯರು ಪಾಲ್ಗೊಂಡರು. मैं भारत देश का भ्रमण कर रहा हूँ. भारत देश की जनसंख्या 150 करोड़ है, उसमें एक तबका जो है विकास से वंचित रहा है, उसका नाम है नॉमेडिक एंड सेमी नॉमेडिक ट्राइब समाज, विमुक्त घुमंतु समाज हिंदी में कहते हैं, और कन्नड़ में उसको कहते हैं आला आला मारी जनांक समाज. उनकी जनसंख्या साथियों पूरे इंडिया में 30 करोड़ है, और उसमें से गोंदड़ी समाज जो है आपके डिस्ट्रिक्ट में 1.5 लाख गोंदड़ी समाज है. मैं आपके डिस्ट्रिक्ट में 10 दिन था, डिस्ट्रिक्ट में के सब तालुका सब गांवों में गया, वहां का सर्वे किया, तो सर्वे करने के बाद पता चला इन लोगों के पास कुछ भी नहीं मिल रहा है. इनको ना मुद्रा योजना का फायदा मिला, ना इनको उज्ज्वला योजना का फायदा मिला, ना इनको समाज भवन मिला, ना इनको एजुकेशन के लिए कुछ सुख सुविधा है, कुछ सुविधा नहीं है. मतलब आज भी अगर मेरे पास देखोगे आप, मेरे पास रिपोर्ट्स है, सब मैंने सर्वे किया हुआ, अगर आप वीडियो देखोगे तो उसमें सब झोपड़ियों में रहते हैं, उनको घर नहीं मिला, प्रधानमंत्री आवास नहीं मिला, जिला नियोजन कमेटी के मार्फत उनको फंड नहीं मिला. तो हमारी प्रमुख मांग है कि इस समाज को क्या क्या मिलना चाहिए, तो ये डिस्ट्रिक्ट कलेक्टर को ये निवेदन दे रहे हैं. इसमें मेमोरेंडम में लिखा है, इनकी परिस्थिति फर्स्ट पेज पे लिखा है. सेकेंड पेज पे हमने उनकी मांगे रखी है, वो जो मांगे है, हमारी फर्स्ट मांग है जो अब तक अफजलपुर तालुका में मन्नूर गांव के चंद्रमा मंदिर जो है वो गोंदड़ी समाज को मिलना चाहिए, क्योंकि वो मन्नूर गांव का यल्लम्मा टेम्पल है, वहाँ पे गोंदड़ी समाज जो था वो संबल बजा के जागृति करने का काम कर रहा था. पिछले 200 सालों से वो काम कर रहे हैं, लेकिन वहाँ के वरिष्ठ लोगों वरिष्ठ जाति के लोग एक साथ आके वहाँ के गोंदड़ी समाज को मारा, सर में कुराड़ डाली, बंबू से मारा, और वो लोगों को वहाँ से गाँव से बहिष्कार करने का काम किया. वो मंदिर हमारा है, वो मंदिर मिलना चाहिए, इसलिए हमारी फर्स्ट मांग है. साथियों दूसरी मांग हमारी ऐसी है कि कलबुर्गी शहर में गोंदड़ी समाज सुधारना संघ करके एक एनजीओ है, उस एनजीओ को 5 एकड़ जमीन मिलना चाहिए, क्योंकि वो एनजीओ पिछले 6 साल से प्रयास कर रहा है कि इनको ये जमीन मिलना चाहिए, लेकिन मिल नहीं रही है. उसी के साथ कलबुर्गी शहर का जो मतलब ये कर्नाटक राज्य में ये समाज कैटेगरी 1 में आता है, लेकिन कैटेगरी 1 का आरक्षण का कोई भी बेनिफिट इस समाज को नहीं मिल रहा. अगर आप देखोगे स्टेट कॉम्पिटिटिव एग्जाम में इस समाज का एक भी क्लास 1 ऑफिसर नहीं है, और एक भी MLA भी नहीं है, MP भी नहीं है, मंत्री भी नहीं है, इस प्रकार की परिस्थिति है. ಶ್ರೀನಿವಾಸ ರೆಡ್ಡಿ ಗ್ರಾಮ ಪಂಚಾಯತಿ ಚುನಾವಣಾ ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡುತ್ತಿರುವವರನ್ನ ಕೂಡಲೇ ಅಮಾನತ್ತು ಮಾಡಿ ಎಂದು ಸುದ್ದಿಗೋಷ್ಠಿಯಲ್ಲಿ ಶ್ರೀನಿವಾಸ ರೆಡ್ಡಿಯ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ್ ಆಡೆ ಅಧಿಕಾರಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು. ಕಲಬುರಗಿ ನಗರದಲ್ಲಿ ಪತ್ರಿಕಾಭವನದಲ್ಲಿ ಹಮ್ಮಿಕೊಂಡಿರುವ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ವಿವಿಧ ಕಾರಣಗಳಿಂದ ಗ್ರಾಮ ಪಂಚಾಯತ್ ಸದಸ್ಯರ ತೆರವಾಗಿ ಸ್ಥಾನಗಳಿಗೆ ಉಪಚುನಾವಣೆಯ ಮೂಲಕ ಭರ್ತಿ ಮಾಡಲು ರಾಜ್ಯ ಚುನಾವಣಾ ಆಯೋಗವು ಈಗಾಗಲೇ ಚುನಾವಣೆ ಅಧಿಸೂಚನೆಯನ್ನು ಹೊರಹಾಕಿದ್ದಾರೆ ಮತ್ತು ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ತಹಸೀಲ್ದಾರ್ ಮೂಲಕ RO ನೇಮಕ ಮಾಡಿ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದಾರೆ. ಆದರೆ RO ಅಧಿಕಾರಿ ತಿರಸ್ಕಾರ ಮಾಡದೆ ನಾಮಪತ್ರವನ್ನ ಪಡೆದುಕೊಂಡಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ಸಂತೋಷ್ ಆಡೆ ಅವರು ಆರೋಪ ಮಾಡಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ DK ಮದನ್ಕರ್, ರಮೇಶ್ ಮೀಸಿ ಸೇರಿದಂತೆ ಅನೇಕರು ಪಾಲ್ಗೊಂಡರು. ದೃಢಪಡಿಸಿದ ಅಧಿಕಾರಿಗಳೇ ಮತ್ತು ಅಲ್ಲಿರುವ ರಮೇಶ್
ಮತ್ತು ಮೆಹಬೂಬ್ ಸಾಹಬ್ ಅನ್ನೋರು ಇಬ್ಬರು ಕೂಡ ತನ್ನ ಚುನಾವಣಾ ಇದು ನಾಮಪತ್ರ ತಿರಸ್ಕಾರವಾಗಿವ, ಅದಕ್ಕೆ ನಮ್ಮ ನಾಮಪತ್ರ ತಿರಸ್ಕಾರ ಮಾಡಿರಿ ಅಂಥೇಳಿ ಅದಕ್ಕೆ ಅರ್ಜಿಯನ್ನು ಕೂಡ ಚುನಾವಣಾಧಿಕಾರಿಗಳಿಗೆ ಕೊಡ್ತಾರವರು. ಆದರೆ ಚುನಾವಣಾಧಿಕಾರಿಗಳು ಏನು ಮಾಡ್ತಾರಂದರೆ, ಇವತ್ತು ಪರಿಶೀಲನೆ ದಿನಾಂಕ ಇದ್ದರೂ ಕೂಡ ಇವತ್ತು 3 ಗಂಟೆ ತನಕ ಟೈಮಿಂಗ್ ಇದೆ, ಯಾವ ನಾಮಪತ್ರ ತಿರಸ್ಕಾರಗೊಂಡಿದ್ದಾವೋ, ಯಾವ ಘೋಷಣಾ ಪತ್ರ ತಿರಸ್ಕಾರಗೊಂಡಿದ್ದಾವೋ ಅವು, ಮತ್ತು ಯಾವ ಕಾಗದ ಪತ್ರ ಅದರಲ್ಲಿ ಲಗತ್ತೆ ಇಲ್ಲವೋ ಅವು 3 ಗಂಟೆ ತನಕ ಕೊಡ್ರಿ ಅಂಥೇಳಿ ಇನ್ನೊಂದು ಸಾರಿ 5 ಜನರಲ್ಲಿ ಅವರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು 5 ನಾಮಪತ್ರ ಇನ್ನೊಂದು ಸಾರಿ ತುಂಬಿಕೊಂಡು ಅವರು ಕ್ರಮಬದ್ಧವಾಗಿದೆ, ನೀವು ಏನು ಮಾಡ್ಕೋತೀರಿ ಮಾಡ್ಕೋರಿ, ನೀವು ಏನು ಕಂಪ್ಲೀಟ್ ಮಾಡ್ತೀರಿ ಮಾಡಿರಿ ಅನ್ನೋದನ್ನು ಅವರು ಉಡಾಫೆ ಮಾತುಗಳನ್ನು ಆಡಿರ್ತಾರೆ. ಅದು ಆ ಮಾತನ್ನು ಆಡಿರೋ ಮಾತುಗಳನ್ನು ನಾವು ವಿಡಿಯೋ ಇದು ಮೊಬೈಲ ಆನ್ ಮಾಡಿ ಇಲ್ಲಿ ಇಟ್ಟು ನಾ ಅದು ಏನು ಮಾತಾಡಿದಾರ, ನಮಗೆ ತಹಸೀಲ್ದಾರ್ ಅವರು ಮತ್ತು ತಹಸೀಲ್ದಾರ್ ತಂಗ ಅಂತೇಳಿ ಹೆಸರು ತೊಗೊಂಡಿರ್ತಾರೆ ಅವರು, ತಹಸೀಲ್ದಾರ್ ಅವರು ಮತ್ತು ಜಿಲ್ಲಾಧಿಕಾರಿಗಳಲ್ಲಿ ಇವರು ಪ್ರಶಾಂತ್ ಅಂತ ಹೇಳಿ ಅವರು ನಮಗೆ ಆದೇಶ ಕೊಟ್ಟಿದ್ದಾರೆ. ಮೈಕೋಕಾಯಿ ಲಾಲ್ ಅಹಮದ್ ಮುತ್ಯಾರ ಗೋರಿಯಲ್ಲಿ ಕಂಡು ಬಂದ ಬೆಳವಣಿಗೆಗೆ ನೋಡಲು ಜನರು ಕಿಕ್ಕಿರಿದು ಸೇರಿದ್ರು. ಈ ಬಗ್ಗೆ ಕೂಲಂಕುಷವಾಗಿ ಸತ್ಯ ಹೊರಬೀಳಲೇಬೇಕು ಅನ್ನುತ್ತಾರೆ ಜನಸಾಮಾನ್ಯರು. ಅದು ಎಲ್ಲಿ ಅಂತೀರಾ? ಹಾಗಾದ್ರೆ ಈ ಸುದ್ದಿ ನೋಡಿ. ಬೆಳಗ್ಗೆಯಲ್ಲಿ ಲಾಲ್ ಅಹಮದ್ ಮುತ್ಯಾರ ಗೋರಿಯಲ್ಲಿ ಕಂಡು ಬಂದ ಬೆಳವಣಿಗೆಗೆ ಸಂಬಂಧಿಸಿ ಭಾನುವಾರ ಬೆಳಗ್ಗೆ ಆ ಜಾಗದಲ್ಲಿ ಗ್ರಾಮಸ್ಥರು ಸಭೆ ಸೇರಿ ಚರ್ಚಿಸಿದ್ರು. ಮುತ್ಯಾರ ಜೀವಿತಾವಧಿಯ ಪವಾಡ ಸದೃಶ್ಯಗಳನ್ನ ಕೊಂಡಾಡಿದರು. ಬರುವ ಚಟ್ಟಿ ಅಮಾಸಿ ಒಳಗಡೆ ಊರಿನ ಎಲ್ಲಾ ಜನರು ಒಟ್ಟುಗೂಡಿ ದೇವರಿಗೆ ವಿಶೇಷ ಪೂಜೆ ಕೈಗೊಳ್ಳುವ ಮತ್ತಿತರ ವಿಷಯಗಳ ಬಗ್ಗೆ ನಿರ್ಣಯ ತೆಗೆದುಕೊಳ್ಳಲಾಯಿತು. ಗಣ್ಯ ವ್ಯಕ್ತಿಗಳೇ ಹಾಗೂ ನಮ್ಮ ಸಹೋದರರಿಂದ ಏನಾಗ್ತಕ್ಕೂ ಅದು ಆಗುಹೋಗುಗಳ ಬಗ್ಗೆ ಎಲ್ಲರೂ ಕೂಡ ಹೇಳ್ತಿದ್ರೆ ಭಾಳ ಸಂತೋಷದ ವಿಷಯ. ಹಿಂದೆ ಆಗಿದ್ದಂಥ ಘಟನೆಗಳನ್ನು ಮುಂದಿನ ಆ ದೇವರು ನಮ್ಗೆ ಯಾವ ರೂಪದ ಸ್ವರೂಪದಲ್ಲಿ ನಮ್ಗೆ ಹೇಳ್ಕೊಡ್ತಾ ಇದ್ದಾರೆ ಆ ಸ್ವರೂಪವನ್ನು ನಾವು ಕಂಡುಕೊಳ್ತಾ ಇದ್ದೀವಿ. ಯಾರದೇ ನಮ್ಮ ಮುನಿಯರಂದ್ರೆ ನಮ್ಮ ಮುಸಲ್ಮಾನ್ ಕೂತು ಬಾತ್ಕೋರೋ ಕಡೆಂಗಿಲ್ಲ ನನ್ನ ಬಗ್ಗೆ. ನಮಗೆಲ್ಲರೂ ಸೋದರರೇ. ನಮ್ಗೆಲ್ಲ ಹುಬ್ಬಳ್ಳಿಯ ಕೋಪಿಕರ್ ರಸ್ತೆಯ ಸ್ಯಾಟಲೈಟ್ ಕಾಂಪ್ಲೆಕ್ಸ್ನಲ್ಲಿರುವ ಒಳ ಉಡುಪು ತಯಾರಿಸುವ ಜಮಿನಿ ಪ್ರಾಡಕ್ಟ್ಸ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಸುಮಾರು 50 ಲಕ್ಷ ರೂಪಾಯಿ ಮೌಲ್ಯದ ಹಾನಿ ಉಂಟಾಗಿದೆ. ರವಿವಾರ ಬೆಳಗಿನ ಜಾವ ಅಗ್ನಿ ಅವಘಡ ಸಂಭವಿಸಿದ್ದು ಜ್ಯೋತಿಲಾಲ್ ಸಕಾರಿಯಾ ಎಂಬುವವರಿಗೆ ಸೇರಿದ ಗ್ಯಾಲಾಕ್ಸಿ ಬ್ರ್ಯಾಂಡ್ನ ಒಳ ಉಡುಪು ಘಟಕದಲ್ಲಿ ಬೆಂಕಿಯಿಂದ ಸಾಕಷ್ಟು ಪ್ರಮಾಣದ ನಷ್ಟವಾಗಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಆಗಮಿಸಿ ಬೆಂಕಿ ನಂದಿಸಲು ಹರಸಾಹಸ ಪಡುವಂತಾಯಿತು. ಸ್ಥಳಕ್ಕೆ ಶಹರ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ವಿಪಕ್ಷ ನಾಯಕ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ಮಾಜಿ ಸಚಿವ ಸಿಎಚ್ ವಿಜಯ್ ಶಂಕರ್ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ನೀಡಿದ್ದಾರೆ. ಮಂಗಳವಾರ ಸಿಎಂ ಯಡಿಯೂರಪ್ಪ ಸಮ್ಮುಖದಲ್ಲಿ ಪುನಃ ಬಿಜೆಪಿಗೆ ಸೇರ್ಪಡೆಯಾಗಲಿದ್ದಾರೆ. ಕೆಲ ದಿನಗಳ ಹಿಂದೆ ಬಿಜೆಪಿಯ ಸೇರುವ ಬಗ್ಗೆ ತಮ್ಮ ಬೆಂಬಲಿಗರೊಂದಿಗೆ ಸಭೆ ನಡೆಸಿದ ವಿಜಯ್ ಶಂಕರ್ ಇದೀಗ ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮೈಸೂರಿನಿಂದ ಕಣಕ್ಕಿಳಿದ ವಿಜಯ್ ಶಂಕರ್ ಬಿಜೆಪಿಯ ಪ್ರತಾಪ್ ಸಿಂಹ ವಿರುದ್ಧ ಸೋಲನ್ನ ಕಂಡಿದ್ರು. ವಿಜಯ್ ಶಂಕರ್ ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿರೋದು ಸಿದ್ದರಾಮಯ್ಯರಿಗೆ ಹಿನ್ನಡೆ ಎನ್ನಲಾಗ್ತಿದೆ. ಆಶಯಾಮಿಸೆ ತೋರಿಸಿ ಮಹಿಳೆಯರನ್ನ ರೂಮ್ನಲ್ಲಿ ಕೂಡಿಹಾಕಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡುತ್ತಿದ್ದ ವ್ಯಕ್ತಿಯೋರ್ವನಿಗೆ ಬಂಜರ ಹಾಗೂ ಹಿಂದೂ ಸಂಘಟನೆ ಯುವಕರು ಥಳಿಸಿರುವ ಘಟನೆ ಬಾಗಲಕೋಟೆ ನವನಗರದಲ್ಲಿ ನಡೆದಿದೆ. ಸೆಕ್ಟರ್ ನಂಬರ್ 31ರಲ್ಲಿ ಡಿಆರ್ ಪೊಲೀಸ್ ಪೇದೆ ಆಗಿರುವ ತುಕಾರಾಮ್ ರಾಠೋಡ್ ಎಂಬಾತನು ಅಮಾಯಕ ಮಹಿಳೆಯರಿಗೆ ಪ್ರೇಯರ್ ಹೆಸರಿನಲ್ಲಿ ಒತ್ತಾಯದ ಮತಾಂತರ ಮಾಡಲು ಮುಂದಾಗಿದ್ದ ಅಂತ ಹೇಳಲಾಗ್ತಿದೆ. ಸುದ್ದಿ ತಿಳಿದು ಬಂಜಾರ ಹಾಗೂ ಹಿಂದೂ ಪರ ಸಂಘಟನೆಯ ಮುಖಂಡರು ಸ್ಥಳಕ್ಕೆ ಆಗಮಿಸಿ ಮತಾಂತರ ಮಾಡುತ್ತಿದ್ದ ಎನ್ನಲಾಗಿದ್ದ ವ್ಯಕ್ತಿಯನ್ನ ಥಳಿಸಿದ್ದಾರೆ. ಇನ್ನು ಸುದ್ದಿ ತಿಳಿದ ನವನಗರ ಪೊಲೀಸರು ಸುರಕ್ಷತೆ ದೃಷ್ಟಿಯಿಂದ ಮತಾಂತರ ಮಾಡಿದ್ದ ಆರೋಪಿಯನ್ನ ಕಳಿಸಿಕೊಟ್ಟರು. ಅಲ್ಲದೆ ಮತಾಂತರ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಇದೇ ವೇಳೆ ಸ್ಥಳದಲ್ಲಿದ್ದ ಪೊಲೀಸರಿಗೆ ಒತ್ತಾಯ ಮಾಡಿದ್ರು. ಮಹತ್ವದ ಬೆಳವಣಿಗೆಯಲ್ಲಿ ಭಾರತೀಯ ರಕ್ಷಣಾ ಮತ್ತು ಸಂಶೋಧನಾ ಸಂಸ್ಥೆ ಡಿಆರ್ಡಿಒ ತನ್ನ 4 ಪ್ರಬಲ ಅಣ್ವಸ್ತ್ರಗಳ ಸಹಿತ ಕ್ಷಿಪಣಿಗಳ ಪರೀಕ್ಷೆಗೆ ಸಿದ್ಧ ನಡೆಸಿದೆ. K4 ಅಗ್ನಿ 2 ಬ್ರಹ್ಮೋಸ್ ಮತ್ತು ಪೃಥ್ವಿ ಕ್ಷಿಪಣಿಗಳ ಪರೀಕ್ಷೆ ನಡೆಯಲಿದ್ದು
ಈ ನಾಲ್ಕು ಕ್ಷಿಪಣಿಗಳು ಸ್ವದೇಶಿ ನಿರ್ಮಿತ ಕ್ಷಿಪಣಿಗಳಾಗಿದ್ದು ಅಣ್ವಸ್ತ್ರ ಸಹಿತ ಕ್ಷಿಪಣಿಗಳಾಗಿವೆ. ತಜ್ಞರು ಅಭಿಪ್ರಾಯಪಟ್ಟಿರುವಂತೆ ಪಾಕಿಸ್ತಾನದ ನಾಲ್ಕು ಪ್ರಮುಖ ನಗರಗಳನ್ನು ಉಡಾಯಿಸಬಲ್ಲ ತಾಕತ್ತು ಈ ಕ್ಷಿಪಣಿಗಳಿಗಿವೆ ಎಂದು ಹೇಳಿದ್ದಾರೆ. ಇದೇ ನವೆಂಬರ್ 8 K-4 ಖಂಡಾಂತರ ಕ್ಷಿಪಣಿ ಪರೀಕ್ಷೆ ನಡೆಸಲಾಗುತ್ತಿದ್ದು ಇದರ ಬೆನ್ನಲ್ಲೇ ಭೂಮಿಯಿಂದ ಭೂಮಿಗೆ ಹಾರಬಲ್ಲ ಬ್ರಹ್ಮೋಸ್ ಕ್ಷಿಪಣಿಯನ್ನು ನವೆಂಬರ್ 14 ಪರೀಕ್ಷೆ ನಡೆಸಲಾಗುತ್ತದೆ. ಬಳಿಕ ನವೆಂಬರ್ 16 ಅಗ್ನಿ 2 ಮತ್ತು ನವೆಂಬರ್ 20 ಪೃಥ್ವಿ ಕ್ಷಿಪಣಿಯ ಪರೀಕ್ಷೆ ನಡೆಸಲಾಗುತ್ತದೆ. ಇನ್ನು ಅಲ್ಪ ದೂರಗಾಮಿಯ ಬ್ರಹ್ಮೋಸ್ ಕ್ಷಿಪಣಿಯನ್ನ ಬ್ರಹ್ಮೋಸ್ ಏರೋಸ್ಪೇಸ್ ನಿರ್ಮಾಣ ಮಾಡಿದ್ದು Sukhoi-30 MKI ಫೈಟರ್ ಜೆಟ್ ವಿಮಾನಕ್ಕೆ ಅಳವಡಿಸಬಹುದಾಗಿದೆ. ತಾಕತ್ತಿದ್ರೆ ಚುನಾವಣೆ ಎದುರಿಸಿ ಯಾರು ಗೆಲ್ತಾರೋ ನೋಡೋಣ ಅಂತ ಸಿಎಂ BSY ವಿಪಕ್ಷ ನಾಯಕ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ. ಸೋಮವಾರದಂದು ಮಾಧ್ಯಮಗಳೊಂದಿಗೆ ಮಾತನಾಡಿದ BSY, 17 ಶಾಸಕರು ರಾಜೀನಾಮೆ ಕೊಡಲು ನೀವೇ ಕಾರಣ, ಈಗಾಗಲೇ ಶಾಂತಿವನದಲ್ಲಿ ಕುಳಿತು ಈ ಬಗ್ಗೆ ಮಾತನಾಡಿದ್ದೀರಿ ಅಂತ ಸಿದ್ದರಾಮಯ್ಯ ವಿರುದ್ಧ ಹರಿಹಾಯ್ದರು. ನಾವು ಸಮಾಧಾನದಿಂದ ಎಲ್ಲ ನೋಡುತ್ತಿದ್ದೀವಿ, ಕೇಳ್ತಿದ್ದೀವಿ. 17 ಶಾಸಕರು ನಮಗೆ ಶಾಸಕರಾಗಿ ಮುಂದುವರಿಯಲು ಇಷ್ಟವಿಲ್ಲ, ಸದಸ್ಯ ಸ್ಥಾನವನ್ನ ರದ್ದು ಮಾಡಿ ಎಂದು ಸುಪ್ರೀಂ ಕೋರ್ಟ್ ನಲ್ಲಿ ಕೇಳಿದ್ದಾರೆ. ಅದೇ ಮನವಿಯನ್ನ ಸ್ಪೀಕರ್ಗೆ ಮಾಡಿದ್ರು, ಆದ್ರೆ ಸ್ಪೀಕರ್ ರಾಜೀನಾಮೆ ಫಾರ್ಮೆಟ್ ಸರಿಯಿಲ್ಲ ಎಂದು ಹೇಳಿದಾಗ ವಾಪಸ್ ಬಂದು ಸರಿಯಾದ ಕ್ರಮದಲ್ಲಿ ರಾಜೀನಾಮೆ ಕೊಟ್ರು. ಅವರು ಒಪ್ಪಿಕೊಂಡ್ರು, ರಮೇಶ್ ಕುಮಾರ್ ಸಿದ್ದರಾಮಯ್ಯ ಜೊತೆ ಕೈಜೋಡಿಸಿ ಅನರ್ಹಗೊಳಿಸುವ ಮಟ್ಟಕ್ಕೆ ಹೋಗಿದ್ದಕ್ಕೆ ಕಾರಣ ಯಾರು? ಸಿದ್ದರಾಮಯ್ಯ ನೀವೇ ತಾನೇ, ಇದು ಷಡ್ಯಂತ್ರ ಎಂದು ಗುಡುಗಿದ್ರು. ಇದೇ ವೇಳೆ ನಿಮ್ಗೆ ತಾಕತ್ತಿದ್ರೆ ಚುನಾವಣೆ ಎದುರಿಸಿ ಎಂದು ಯಡಿಯೂರಪ್ಪ ಸಿದ್ದರಾಮಯ್ಯಗೆ ಸವಾಲು ಹಾಕಿದ್ರು. ಅನರ್ಹರಿಗೆ ನಾವು ಸೀಟ್ ಕೊಡ್ತೀವೋ, ಸ್ವತಂತ್ರವಾಗಿ ನಿಲ್ತಾರೋ ಅವರಿಗೆ ಸೇರಿದ್ದು, ನಿಮಗೆ ತಾಕತ್ತಿದ್ರೆ ಎಲೆಕ್ಷನ್ ಎದುರಿಸಿ ಯಾರು ಗೆಲ್ತಾರೋ ನೋಡೋಣ ಎಂದ್ರು. ನೀವು 3.5 ವರ್ಷ ವಿಪಕ್ಷ ನಾಯಕರಾಗಿರೋದು ಶತ ಸಿದ್ಧ, ಇನ್ನು ಕಾಯಂ ವಿಪಕ್ಷ ಸ್ಥಾನದಲ್ಲಿ ಕೂರಬೇಕು. ಉಪ ಚುನಾವಣೆಯಲ್ಲಿ ಗೆಲ್ಲೋದಿಲ್ಲ, ಲೋಕಸಭೆ ಚುನಾವಣೆಯಲ್ಲಿ ಒಂದು ಸ್ಥಾನ ಗೆದ್ದಿರೋ ನೀವು ಅದೇಗೆ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಕುಳಿತಿದ್ರಿ ಎಂದು ಕುಟುಕಿದ್ರು. ಸುಪ್ರೀಂ ಕೋರ್ಟ್ ನಲ್ಲಿ ಗೊಂದಲ ಹಾಗೂ ಜನರಲ್ಲಿ ಗೊಂದಲ ಮಾಡುವುದು ಸರಿಯಲ್ಲ, ಅತಿವೃಷ್ಟಿ ಬಗ್ಗೆ ಅಂಕಿ ಅಂಶ ಕೂಡ ಸರಿಯಿಲ್ಲ ಅಂತೀರಾ. ನೀವೇ ಮುಖ್ಯ ಕಾರ್ಯದರ್ಶಿಗಳನ್ನ ಕೇಳಿ, ಒಬ್ಬ ಮಾಜಿ ಸಿಎಂ ವಿಪಕ್ಷ ನಾಯಕನಾಗಿ ಜವಾಬ್ದಾರಿಯುತವಾಗಿ ಮಾತಾಡಿ, ಆಡಿಯೋದಿಂದ ಡ್ಯಾಮೇಜ್ ಏನೂ ಆಗಲ್ಲ. ಈಗಾಗಲೇ ಕಾಂಗ್ರೆಸ್ ನೆಲಕಚ್ಚಿದೆ, ಕಾಂಗ್ರೆಸ್ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ ಅಂತ ಈ ರೀತಿ ಹೇಳಿಕೆ ಕೊಡುವುದು ಸರಿಯಲ್ಲ ಎಂದು BSY ಹೇಳಿದ್ರು. ಬರ್ಬರವಾಗಿ ಕೊಚ್ಚಿ ವ್ಯಕ್ತಿ ಓರ್ವನ ಕೊಲೆ ಮಾಡಿದ ಘಟನೆ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಆಲ್ಮೇಲ ಪಟ್ಟಣದಲ್ಲಿ ನಡೆದಿದೆ. ನಡೆದಿ ಅವರ ತೋಟದ ವಸ್ತಿಯಲ್ಲಿ ಭಾನುವಾರ ರಾತ್ರಿ ಸುಮಾರು 11:30 ನಡೆದ ದುರ್ಘಟನೆ ಇದಾಗಿದೆ. ಗುಡ್ಡಳ್ಳಿ ಗ್ರಾಮದ ಹತ್ತಿರ ಇರುವ ತೋಟದ ಮನೆಯಲ್ಲಿ ಬಸವರಾಜ್ ಗುರುಲಿಂಗಪ್ಪ ನಡೆದಿ 62 ವರ್ಷ ವಯಸ್ಸು ಕೊಲೆಯಾದ ವ್ಯಕ್ತಿ ಭಾನುವಾರ ರಾತ್ರಿ ವೇಳೆ ತೋಟದ ಮನೆಯಲ್ಲಿ ಮಲಗಿದ್ದಾಗ ದುಷ್ಕರ್ಮಿಗಳು ಏಕಾಏಕಿ ಕಟ್ಟಿಗೆಯಿಂದ ಕೊಚ್ಚಿ ಕೊಲೆ ಮಾಡಿ ಪಕ್ಕದಲ್ಲಿ ಮಲಗಿದ ಪತ್ನಿಯನ್ನು ಕೊಲೆ ಮಾಡಲು ಯತ್ನಿಸಿದ ದುಷ್ಕರ್ಮಿಗಳು. ಶಬ್ದ ಕೇಳಿದ ಪತ್ನಿ ಹೊರಗಡೆ ತೋಟದಲ್ಲಿ ಓಡಿ ಹೋಗಿ ಪ್ರಾಣ ಉಳಿಸಿಕೊಂಡಿದ್ದಾಳೆ. ದುಷ್ಕರ್ಮಿಗಳು ಮನೆಯಲ್ಲಿ ಇದ್ದ ನಾಯಿಗೆ ವಿಷ ಹಾಕಿ ಸಾಹಿಸಿದ ಘಟನೆ ನಡೆದಿದೆ. ಸ್ಥಳಕ್ಕೆ ಆಲಮೇಲ ಪೊಲೀಸರು ಹಾಗೂ ಶ್ವಾನ ದಳದ ಭೇಟಿ ಪರಿಶೀಲನೆ ನಡೆದಿದೆ. ಆಲಮೇಲ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಘಟನೆ ಜರುಗಿದೆ. ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದ ಜಮಖಂಡಿ ರಸ್ತೆಯಲ್ಲಿರುವ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಶಾಖೆಯಲ್ಲಿ ದೀಪಾವಳಿಯ ಮಹತ್ವದ ತಿಳಿಸುವ ಒಂದು ಅರ್ಥಪೂರ್ಣ ದೀಪಾವಳಿ ಆಚರಣೆಯನ್ನ ಮಾಡಲಾಯಿತು. ಬೆಳಗಾವಿ ವಿಜಯಪುರ ಹಾಗೂ ಬಾಗಲಕೋಟೆ ಮುಖ್ಯಸ್ಥರಾದ ಅಂಬಿಕಾ ಅಕ್ಕನವರು ಹಾಗೂ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ದೀಪ ಪ್ರಜ್ವಲನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಅಂಬಿಕಾ ಅಕ್ಕನವರು, ದೀಪಾವಳಿಯು ಬರೀ 2-3 ದಿನಗಳ ಆಚರಣೆಯಲ್ಲ, ವರ್ಷ ಪೂರ್ತಿ ನಮ್ಮ ಮನದಲ್ಲಿರುವ ವಿಕಾರಗಳಾದ ಕಾಮ, ಕ್ರೋಧ, ಮೋಹ, ಮದ, ಮಸ್ತರವೆಂಬ ವಿಕಾರಗಳಿಗೆ ದಾಸರಾಗದೆ ತನ್ನ ಆತ್ಮದ ಸ್ವರೂಪವನ್ನ ನಾವು ತಿಳಿದುಕೊಂಡಾಗ ನಮ್ಮ ನಿಜವಾದ ಶಕ್ತಿಯ ಅರಿವು ತನಗಾಗುತ್ತದೆ ಎಂದರು. ಆತ್ಮ ಜಾಗೃತ ಅವಸ್ಥಾದಲ್ಲಿ ಇರ್ತದೆ, ತನ್ನ ಗುಣಗಳೇನಿದೆ, ತನ್ನ ಶಕ್ತಿಗಳೇನಿದೆ, ತನ್ನ ಸ್ವಧರ್ಮ ಏನಿದೆ, ನಿಜವಾದ ಸ್ವರೂಪ ಏನಿದೆ ಅಂತಕ್ಕಂಥ ಅರಿವಾದಾಗ ಕೆಟ್ಟ ಗುಣಗಳ ಮೇಲೆ ವಿಜಯ ಆಗುವುದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ದಶಹರಾ ಅಂದರೆ 10 ತಲೆ ರಾವಣನ ಸಂಹಾರ ಅಂತಕ್ಕಂಥದ್ದನ್ನು ನಾವು ಆಚರಣೆ ಮಾಡ್ತೇವೆ. ಅದಕ್ಕಾಗಿ ಅಷ್ಟೊಂದು ಹಣ ಖರ್ಚು ಮಾಡಿ ಮೈಸೂರಲ್ಲಿನೂ ಕೂಡ ಕಲ್ಕತ್ತಾದಲ್ಲಿ ದೊಡ್ಡದಾದಂತಹ ರಾವಣನ ಚಿತ್ರ. ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮಾತನಾಡಿ, ಎಲ್ಲಿ ವಿಕಾರ ಇದೆ ಅಲ್ಲಿ ದುಃಖ ಇದೆ, ಎಲ್ಲಿ ಸಾಕಾರ ಸಂಸ್ಕೃತಿ ಇದೆಯೋ ಅಲ್ಲಿ ಸುಖ ಸಂತೋಷ ತುಂಬಿದೆ. ಪ್ರತಿದಿನ ಸಾಯಂಕಾಲ ಮನೆಯ ಮುಂದೆ ದೀಪವನ್ನ ಹಚ್ಚಬೇಕು, ಇದರಿಂದ ನಮ್ಮ ಅಜ್ಞಾನವೆಂಬ ನಕಾರಾತ್ಮಕ ಶಕ್ತಿಯನ್ನ ಸುಟ್ಟು ಜ್ಞಾನದ ಕಡೆಗೆ ಆಕರ್ಷಿಸುವಂತಹ ಶಕ್ತಿ ದೀಪ ಹೊಂದಿದೆ. ಹೇಗೆ ಒಂದು ದೀಪದಿಂದ 1000 ದೀಪ ಹಚ್ಚಿದ್ರೂ ಆ ದೀಪದ ಪ್ರಕಾಶ ಮಾತ್ರ ಕಡಿಮೆಯಾಗುವುದಿಲ್ಲ, ಹಾಗೆಯೇ ನಾವು ಒಳ್ಳೆಯ ಸಂಸ್ಕೃತಿಯನ್ನ ಮೈಗೂಡಿಸಿಕೊಂಡು ಇತರರಿಗೂ ಆ ಜ್ಞಾನವನ್ನ ಹಂಚುವಂತಹ ಕೆಲಸವಾಗಬೇಕಾಗಿದೆ ಎಂದರು. ಮಗು ಹುಟ್ಟಿದಾಗ ಪರಮ ಪಾವನ ಮೂರ್ತಿಯಾಗಿನೇ ಇತ್ತು, ಪವಿತ್ರವಾಗಿನೇ ಇತ್ತು.
ಬೆಳೀತಾ ಬೆಳೀತಾ ದೊಡ್ಡದಾಗುತ್ತಾ ತನ್ನೊಳಗ ಇನ್ನಿಲ್ಲದ ಕಲ್ಮಶಗಳನ್ನ ತುಂಬಿಕೊಂಡು ಮನಸ್ಸನ್ನ ಮತ್ತು ಬದುಕನ್ನ ವಿಕಾರ ಮಾಡಿಕೊಳ್ತಾ ಇದೆ. ಎಲ್ಲಿ ವಿಕಾರ ಇದೆಯೋ ಅಲ್ಲಿ ದುಃಖ ಇದೆ, ಎಲ್ಲಿ ಸಾಕಾರ ಸಂಸ್ಕೃತಿ ಇದೆಯೋ ಅಲ್ಲಿ ಸುಖ ಸಂತೋಷ ಇದೆ. ಇವತ್ತು ನಮಗೆ ಯಾಕೆ ಸುಖ ಸಂತೋಷ ನೆಮ್ಮದಿ ಯಾಕಿಲ್ಲ ಅಂತಂದ್ರೆ, ನಮ್ಮ ಮನ ಬುದ್ಧಿ ಭಾವನೆಗಳೆಲ್ಲ ವಿಕೃತ ಕಾಮನೆಗಳಿಂದ ಅತಿಯಾದ ದುರಾಶೆಗಳಿಂದ ಕೂಡಿರುವುದರಿಂದ ನಮಗೆ ಯಾವುದೇ ರೀತಿಯಾಗಿರತಕ್ಕಂತಹ ನೆಮ್ಮದಿ ಪ್ರಾಪ್ತಿಯಾಗುತ್ತಾ ಇಲ್ಲ. ಸತ್ಯಯುಗ ಅಂತ ನಾವು ಹೇಳ್ತೇವೆ, ದೈವಯುಗ ಅಂತ ನಾವೇನು ಹೇಳ್ತೇವೆ, ಇಲ್ಲಿ ಸತ್ಯಯುಗದಲ್ಲಿ ಪ್ರತಿಯೊಬ್ಬರೂ ಕೂಡ ವಿಕಾರತೆಯನ್ನ ವಿಕೃತೆಯನ್ನ ಕಳೆದುಕೊಂಡು ಸಂಸ್ಕೃತಿಯನ್ನ ಅಳವಡಿಸಿಕೊಂಡು ಆತ್ಮ ಸ್ವರೂಪಿಗಳಾಗಿ ಆತ್ಮ ಜ್ಯೋತಿಗಳಾಗಿ ನಾವು ಬೆಳಿಬೇಕು. ಕಾರ್ಯಕ್ರಮದಲ್ಲಿ ಅಂಜಿ ಸಹೋದರಿಯರಾದ ಧನಲಕ್ಷ್ಮಿ ಹಾಗೂ ಧಾನ್ಯ ಲಕ್ಷ್ಮಿ ರೂಪಕ ದೇವತೆಗಳು ಧರೆಗೆ ಬಂದಿಳಿದ ಹಾಗೆ ಭಾಸವಾಗುತ್ತಿತ್ತು. ಅವರು ಕೂಡ ಬರಬೇಕು, ಮತ್ತೆ ಮಾರುತಿ ಅನ್ನೋರು. ಕಾರ್ಯಕ್ರಮದಲ್ಲಿ ತೆರೆದಾಳ್ ಶಾಖೆಯ ಸುವರ್ಣ ಅಕ್ಕ, ಆರುಗೇರಿ ಶಾಖೆಯ ಪ್ರತಿಭಾ ಅಕ್ಕ, ಕುಡುಚಿ ಶಾಖೆಯ ವಿದ್ಯೆ ಅಕ್ಕ, ತಾಲೂಕು ಪಂಚಾಯತ್ ಅಧ್ಯಕ್ಷ ಸುಜಾತ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವರಾಜ್ ಬಸುಗುಂಡೆ, ಸುರೇಶ್ ಲಂಗೋಟೆ, ಭೂದಾನಿ ಗಿಣಿಮೂಗೆ ಅಣ್ಣ, ಸಂಜು ಬ್ಯಾಕೋಡಿ ಹಾಗೂ ಎಲ್ಲ ಅಕ್ಕಂದಿರರು ಅಣ್ಣಂದಿರರು ಭಾಗಿಯಾಗಿದ್ರು. ಆಪರೇಷನ್ ಕಮಲಕ್ಕೆ ಸಂಬಂಧಿಸಿದ ಆಡಿಯೋ ತಮ್ಮದಲ್ಲ ಎಂದು ದೇವರ ಮೇಲೆ ಅಪಾರ ಭಕ್ತಿ ಇರುವ ಸಿಎಂ ಬಿಎಸ್ ಯಡಿಯೂರಪ್ಪ ದೇವರ ಮೇಲೆ ಪ್ರಮಾಣ ಮಾಡಲಿ ಎಂದು ವಿಎಸ್ ಉಗ್ರಪ್ಪ ಸವಾಲು ಹಾಕಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿಎಸ್ ಉಗ್ರಪ್ಪ, ಆಪರೇಷನ್ ಕಮಲಕ್ಕೆ ಸಂಬಂಧಿಸಿದ ಆಡಿಯೋ ತಮ್ಮದಲ್ಲ ಎಂದು ಸಿಎಂ ಬಿಎಸ್ವೈ ಪ್ರಮಾಣ ಮಾಡಲಿ ಎಂದು ಸವಾಲು ಹಾಕಿದ್ದಾರೆ. ಬಿಎಸ್ವೈ ಅವರನ್ನು ತೆಗೆದುಹಾಕಲು ಅವರ ಪಕ್ಷದಲ್ಲೇ ಕೌಂಟ್ ಡೌನ್ ಶುರುವಾಗಿದೆ. ಬಿಜೆಪಿ ಮುಖಂಡರು ಸ್ಥಿಮಿತ ಕಳೆದುಕೊಂಡಿದ್ದಾರೆ, ಅವರಿಗೆ ನಿಮಾನ್ಸ್ನಲ್ಲಿ ಚಿಕಿತ್ಸೆ ಕೊಡಿಸುವ ಅಗತ್ಯವಿದೆ. ಸಿಎಂ ಬಿಎಸ್ ಯಡಿಯೂರಪ್ಪರಿಂದ ಹಿಡಿದು ಸಚಿವ ಆರ್ ಅಶೋಕ್ ಹತಾಶರಾಗಿ ಮಾತನಾಡುತ್ತಿದ್ದಾರೆ ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯ, ಕಲಬುರಗಿ ಹಾಗೂ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಇತಿಹಾಸ ರಚನೆ ಸಮಿತಿ ಸಂಯುಕ್ತಾಶ್ರಯದಲ್ಲಿ ಎರಡು ದಿನದ ಕಲ್ಯಾಣ ಕರ್ನಾಟಕ ಇತಿಹಾಸ ಮತ್ತು ಸಾಂಸ್ಕೃತಿಕ ಪರಂಪರೆಯ ಕಾರ್ಯಾಗಾರವು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಮಹಾತ್ಮ ಗಾಂಧಿ ಸಭಾಂಗಣದಲ್ಲಿ ಜರುಗಿತು. ವೇದಿಕೆ ಮೇಲೆ ಉಪಸ್ಥಿತರಿರುವ ಅತಿಥಿ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಸಾಹಿತ್ಯ, ದಾಸ ಸಾಹಿತ್ಯ, ಸೂಫಿ ಸಾಹಿತ್ಯದಂತಹ ಮಾನವೀಯ ಮೌಲ್ಯಗಳ ಸಾಮಾಜಿಕ ಸಾಮರಸ್ಯದಿಂದ ಬೆಳೆದಂತಹ ಈ ನಾಡು, ಈ ನಾಡಿನ ಪ್ರಮುಖ ಘಟನಾವಳಿಗಳ ಇತಿಹಾಸ ನಮ್ಮ ಪಠ್ಯದಲ್ಲಿ ಬರಬೇಕು ಎಂಬ ಬೇಡಿಕೆ ಇತ್ತು. ನಮ್ಮ ಭಾರತದಲ್ಲಿ ನಮ್ಮ ಪ್ರದೇಶ ವಿಲೀನವಾದಂತಹ ಇತಿಹಾಸ, ಕರ್ನಾಟಕ ಏಕೀಕರಣದ ಚಳುವಳಿ, ಈ ಎಲ್ಲ ಇತಿಹಾಸಗಳು ಪಠ್ಯದಲ್ಲಿ ಬರಲೇಬೇಕು ಎಂದು ಲಕ್ಷ್ಮಣ್ ದಸ್ತಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಮ್ಮ ಒಂದು ಪಠ್ಯದಲ್ಲಿ ಬರಬೇಕಂತ ಬೋಧನೆಗಳ ಒಂದು ಬೇಡಿಕೆ ಇತ್ತು. ಆ ಪ್ರಮುಖ ಘಟ್ಟಗಳ ಇತಿಹಾಸದಲ್ಲಿ 1724 1956 ನಿಜಾಮಾಡಳಿತ ವ್ಯವಸ್ಥೆ, ಸ್ವಾತಂತ್ರ್ಯ ಹೋರಾಟಗಾರ ಚಳವಳಿ, ವಿಮೋಚನಾ ಹೋರಾಟಗಾರ ಚಳವಳಿ, ಸರ್ದಾರ್ ವಲ್ಲಭಭಾಯಿ ಪಟೇಲರ ದಿಟ್ಟತನದಿಂದ ನಮ್ಮ ಒಂದು ಭಾರತದಲ್ಲಿ ನಮ್ಮ ಪ್ರದೇಶ ವಿಲೀನವಾದಂಥ ಒಂದು ಇತಿಹಾಸ, ಕರ್ನಾಟಕ ಏಕೀಕರಣದ ಚಳವಳಿ, ಈ ಎಲ್ಲ ಇತಿಹಾಸ ನಮ್ಮ ಪಠ್ಯದಲ್ಲಿ ಬರಲೇಬೇಕು. ಯಾಕಂದ್ರೆ ಯಾವಾಗ ನಮ್ಮ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಇತಿಹಾಸ ಪಠ್ಯದಲ್ಲಿ ಬರೋದಿಲ್ಲವೋ ಅಲ್ಲಿ ತನಕ ನಾವು ವಾರಸದಾರರಾಗಲ್ಲ. ಈ ಸಂದರ್ಭದಲ್ಲಿ ಬಸವರಾಜ್ ಮತ್ತಿಮೂಡ್, ಡಾಕ್ಟರ್ ಅವಿನಾಶ್ ಜಾಧವ್, ಬಿಜಿ ಪಾಟೀಲ್, ತಿಪ್ಪಣ್ಣಪ್ಪ ಕಮಕನೂರ್, ಪ್ರೊಫೆಸರ್ ಪರಿಮಳ ಅಂಬೇಕರ್, ಸುಬೋಧ್ ಯಾದವ್, ಖನಿಜಾ ಫಾತಿಮಾ, ಇನ್ನು ಅನೇಕರು ಈ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಇಷ್ಟೊತ್ತು ನೀವು ನೋಡಿರೋದು ಟೈಮ್ಸ್ ಆಫ್ ಉತ್ತರ ಕರ್ನಾಟಕ. ಹೀಗೆ ನೋಡ್ತಾ ಇರಿ. ಧನ್ಯವಾದಗಳು.